ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಇನ್ಫೋ ಮೇಘಾ ಕನ್ನಡ ವ್ಲಾಗ್ಸ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇದು ನನ್ನ ಫಸ್ಟ್ ವ್ಲಾಗ್. ಈ ಫಸ್ಟ್ ವ್ಲಾಗಲ್ಲಿ ವೆರಿ ಇಂಪಾರ್ಟೆಂಟ್ ಮತ್ತು ಯೂಸ್ಫುಲ್ ಟಿಪ್ಸ್ನ ಕೊಡಬೇಕು ಅಂತ ಇಷ್ಟಪಡ್ತೀನಿ. ಸೊ ಈಗ ಎಲ್ಲ ಕಡೆ ವೈರಲ್ ಫೀವರ್ ಅನ್ನೋದು ಜಾಸ್ತಿ ಆಗಿದೆ. ಎಲ್ಲರೂ ದೊಡ್ಡವರು ಚಿಕ್ಕವರಲ್ಲೆಲ್ಲ ಜ್ವರ, ಕೆಮ್ಮು, ನೆಗಡಿ ಅನ್ನೋದು ಜಾಸ್ತಿ ಆಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಸ್ಮಾಲ್ ಟಿಪ್ಸ್, ಮನೆಯಲ್ಲೇ ಸಿಗೋಂಥ ಪದಾರ್ಥಗಳನ್ನು ಬಳಸ್ಕೊಂಡು ನಾವು ಹುಷಾರಾಗ್ಬೋದು. ಮಕ್ಕಳಲ್ಲಿ ಕೆಮ್ಮು ಮತ್ತು ಕಫ ಅನ್ನೋದು ಎಷ್ಟೇ ಹೋಗ್ತಿಲ್ಲ, ತುಂಬ ಕಷ್ಟಪಡ್ತಿದ್ದಾರೆ ಅಂತಂದರೆ ಈ ಸಣ್ಣ ಟಿಪ್ಸ್ನ ಮಾಡಿ ಇನ್ನು ದೊಡ್ಡವರು ಕೂಡ ನೀವು ಪಾಲಿಸ್ಬೋದು. ಏನು ಅಂತಂದರೆ ಒಂದೆರಡು ವೀಳ್ಯದೆಲೆ, ಪುದೀನ, ತುಳಸಿ, ಮೆಣಸು ಮತ್ತು ಕಲ್ಲುಪ್ಪು ಹಾಕಿ ಗ್ರೈಂಡ್ ಮಾಡಿಕೊಂಡು ಪೇಸ್ಟ್ ಮಾಡಿ ಅದರ ರಸ ತೆಗೆದಿಟ್ಕೊಳ್ಳಿ. ಸೊ ಇದನ್ನು ಮಕ್ಕಳಿಗೆ ದಿನಕ್ಕೆ 3 ಸ್ಪೂನು, ಬೆಳಗ್ಗೆ ಮಧ್ಯಾಹ್ನ ಸಂಜೆ 3 ಸ್ಪೂನ್ ಅಂತ ಹೇಳಿ ಕುಡಿಸ್ಕೊಂಡು ಬನ್ನಿ. ದೊಡ್ಡವರು ಸಹ 2 ಸ್ಪೂನ್ ಹಂಗೆ 3 ಟೈಮು ದಿನಕ್ಕೆ ತಗೊಳ್ಳೋದ್ರಿಂದ ಆದಷ್ಟು ಬೇಗ ಕೆಮ್ಮು ಕಫ ಅನ್ನೋದು ಕಮ್ಮಿ ಆಗುತ್ತೆ. ಮತ್ತು ದೊಡ್ಡವರಲ್ಲಿ ಒಣ ಕೆಮ್ಮು ಮತ್ತು ನೆಗಡಿ ಅನ್ನೋದು ಜಾಸ್ತಿ ಇದ್ದರೆ ಈ ಈರುಳ್ಳಿ ಮತ್ತು ಬೆಲ್ಲ ಈ ಎರಡೂ ಕೂಡ ಜೊತೆಯಲ್ಲಿ ಅಗಿಯೋದ್ರಿಂದ ಜೊತೆಯಲ್ಲಿ ಬಾಯಲ್ಲಿ ಹಾಕ್ಕೊಂಡು ಅಗೆದು ಅದು ರಸ ಕುಡಿತಾ ಬರೋದ್ರಿಂದ ಆದಷ್ಟು ಬೇಗ ಕೆಮ್ಮು ಮತ್ತು ಕಫ ನಿವಾರಣೆ ಆಗುತ್ತೆ. ಸೊ ಅದ್ರ ಜೊತೆಗೆ ಇನ್ನೂ ಒಂದು ಟಿಪ್ಸು ಕೆಮ್ಮಿಗೆ ಕೊಡ್ತೀನಿ. ಏನು ಅಂತಂದರೆ ಒಂದು 3 ಚೂರು ಬೆಳ್ಳುಳ್ಳಿ, ಒಂದು 3 ಮೆಣಸು ಮತ್ತು ಸ್ವಲ್ಪ ಕಲ್ಲುಪ್ಪು, ಈ 3 ಬಾಯಲ್ಲಿ ಇಟ್ಕೊಂಡು ಅಗೆದು ಅದರ ರಸನ ಕುಡಿತಾ ಬಂದರೂ ಕೂಡ ನಿಮಗೆ ಕೆಮ್ಮು ಕಮ್ಮಿ ಆಗುತ್ತೆ. ಸೊ ಈ ಟಿಪ್ಸು ನಿಮಗೆಲ್ಲರಿಗೂ ಖಂಡಿತವಾಗ್ಲೂ ವರ್ಕ್ ಆಗುತ್ತೆ ಅಂದ್ಕೊತೀನಿ. ಪ್ಲೀಸ್ ಇದನ್ನು ಫಾಲೋ ಮಾಡಿ. ಇದು ನಿಮ್ಮ ಮನೆಯಲ್ಲೇ ಸಿಗೋವಂಥ ಪದಾರ್ಥಗಳಿಂದ ಮಾಡ್ಕೊಳ್ಳೋ ಮನೆಮದ್ದು. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗಲಿ, ಯಾವುದೇ ರೀತಿಯ ಕೆಟ್ಟ ಪರಿಣಾಮ ಆಗೋದಿಲ್ಲ. ಸೊ ಇದನ್ನ ನೀವು ಬಳಸಿ, ಕೆಮ್ಮು, ನೆಗಡಿ, ಕಫ ಇರೋರು ಸೊ ಇದನ್ನು ಬಳಸಿ ಹುಷಾರಾದವರು, ಇದ್ರದ ಪರಿಣಾಮ ತಿಳ್ಕೊಂಡವರು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತೀರಂತ ಭಾವಿಸ್ತೀನಿ. ಥ್ಯಾಂಕ್ ಯು.